ನಟ ಕೋವನ್ ವಿರುದ್ಧ ಸ್ವೆಟರ್ ಹಗರಣ ಆರೋಪ ಕೇಳಿಬಂದಿದೆ ಬಿಬಿಎಂಪಿಯಿಂದ ಶಾಲಾ ಮಕ್ಕಳಿಗೆ ಸ್ವೆಟರ್ ಅನ್ನು ಹಂಚಿಕೆ ಮಾಡೋ ಸಂಬಂಧಿತವಾಗಿ ಟೆಂಡರ್ ಅನ್ನು ಕರೆಯಲಾಗಿತ್ತು ನಟ ಜಗ್ಗೇಶ್ ತಮ್ಮ ಕೋಮಲ್ ಟೆಂಡರ್ ಅನ್ನು ತೆಗೆದುಕೊಂಡಿದ್ರು ನಟ ಕೋಮಲ್ ಗೆ 1.75 ಕೋಟಿ ರೂಪಾಯಿ ಹಣ ಬಿಡುಗಡೆ ಸಹ ಆಗಿದೆ ಹಣ ಬಿಡುಗಡೆ ಮಾಡಿಸೋದಕ್ಕೆ ಸಂಬಂಧಪಟ್ಟ ಹಾಗೆ ಆರ್ ಅಶೋಕ್ ನಟ ಜಗ್ಗೇಶ್ ಒತ್ತಡ ಹಾಕಿ ಹಣವನ್ನ ಬಿಡುಗಡೆ ಮಾಡಿಸಿದ್ರು ಅನ್ನೋ ಮಾಹಿತಿ ಆದ್ರೆ ಕೋವಿಡ್ ಕಾರಣದಿಂದಾಗಿ ಶಾಲೆಗಳೇ ನಡೆದಿಲ್ಲ ಕಳೆದ ವರ್ಷ ತರಗತಿಗಳನ್ನೇ ಓಪನ್ ಮಾಡಿಲ್ಲ ಸ್ವೆಟರ್ ಹಂಚಿಕೆ ಮಾಡದೆಯೇ 1.75 ಕೋಟಿ ರೂಪಾಯಿ ಹಣ ಪಡೆದಿದ್ದಾರೆ ಅನ್ನುವಂತ ಆರೋಪ ಇದು ನಟ ಕೋಮಲ್ ವಿರುದ್ಧ ದಲಿತ ಸಂಘರ್ಷ ಸಮಿತಿ ಗಂಭೀರ ಆರೋಪವನ್ನ ಮಾಡ್ತಾ ಇದೆ ಸ್ವೆಟರ್ ಗಳನ್ನು ಸುರಿದು ಪಾಲಿಕೆ ಮುಖ್ಯ ಕಚೇರಿ ಎದುರು ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ ನೋಡ್ತಾ ಇದ್ರಿ ಇದು ಪಾಲಿಕೆಯ ಎದುರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ ದಲಿತ ಸಂಘರ್ಷ ಸಮಿತಿಯವರು 1.75 ಕೋಟಿ ರೂಪಾಯಿ ಹಣದ ಟೆಂಡರ್ ಅನ್ನು ಪಡೆಕೊಂಡು ನಂತರದಲ್ಲಿ ಸ್ವೆಟರ್ ಅನ್ನು ಹಂಚಿಕೆ ಆಗಿಲ್ಲ ಅಂತ ಆರೋಪಿಸಿದ್ದಾರೆ 2021ನೇ ಸಾಲಿನಲ್ಲಿ ಮಕ್ಕಳಿಗೆ ಸ್ವೆಟರ್ ಕೊಡಬೇಕಾಗಿತ್ತು ಪ್ರತಿ ವರ್ಷ ಬಿಬಿಎಂಪಿ ಇಂದ ಕೊಡ್ತಾರೆ ಮೇಡಂ ಈ ವರ್ಷ ಕೊಟ್ಟಿಲ್ಲ ಯಾಕೆ ಕೊಟ್ಟಿಲ್ಲ ಅಂದ್ರೆ ಈ ವರ್ಷ ಕೋವಿಡ್-19 ಹಿನ್ನೆಲೆಯಲ್ಲಿ ಶಾಲಾ ಕಾಲೇಜುಗಳು ನಡೆದಿಲ್ಲ ಆನ್ಲೈನ್ ಮುಖಾಂತರ ಶಾಲಾ ಮಕ್ಕಳು ಭಾಗವಹಿಸ್ತಾ ಇದ್ರು ನೇರವಾಗಿ ಯಾವ ಮಕ್ಕಳು ಕೂಡ ಶಾಲೆಗೆ ಬಂದಿಲ್ಲ ಹಾಗಾಗಿ ಇಂತ ಸಂದರ್ಭದಲ್ಲಿ ನಮಗೆ ಬಂದ ಸ್ವತಃ ನಮ್ಮ ಜೊತೆಗೆ ಮಾತನಾಡಲಿಕ್ಕೆ ನಟ ಕೋಮಲ್ ಅವರು ಇದ್ದಾರೆ ಮಾತನಾಡಿಸೋಣ ಸರ್ ನಿಮ್ಮ ವಿರುದ್ಧ ದಲಿತ ಸಂಘರ್ಷ ಸಮಿತಿ ಒಂದು ಆರೋಪ ಮಾಡಿದೆ ಏನು ಹೇಳ್ತೀರಿ ಇದೀನಿ ಮೇಡಂ ಹೌದು ಮೇಡಂ ಇದು ನಾನು ಎಲ್ಲಾ ಕಡೆನೂ ಹೇಳಿರೋದು ಒಂದೇ ಹಾ ಸರ್ ಅವರು ಹೇಳ್ತಾ ಇರೋದು ಸ್ವೆಟರ್ಸ್ ಟೆಂಡರ್ ತಗೊಂಡಿದೀವಿ ಅಂತ ಸ್ವೆಟರ್ ಟೆಂಡರ್ ಇಂಡಿವಿಜುವಲ್ ಕೊಡಲ್ಲ ಎರಡನೇದು ಏನು ಅಂತಂದ್ರೆ ಸ್ವೆಟರ್ಸ್ ಸಪ್ಲೈ ಆಗಿಲ್ಲ ಅಂತಾರೆ ಅಲ್ಲಿ ನಾನು ಅವರು ಇವರಿಗೆ ಗೊತ್ತಿರೋರಿಗೆಲ್ಲ ಮೂರ್ ನಾಲ್ಕು ಜನಕ್ಕೆ ಏನ್ ತರಿಸ್ತಾರ ಅಂತ ಕೇಳಿದಾಗ ಅವರು ಎಲ್ಲಾ ಕಡೆ ಸ್ವೆಟರ್ ಸಪ್ಲೈ ಆಗಿರೋದಕ್ಕೆ ಅಕ್ನಾಲೆಜ್ಮೆಂಟ್ ಕೊಡ್ತಾರೆ ಅವೆಲ್ಲ ಕೊಟ್ಟ ಮೇಲೆ ಹಿರಿಯ ಅಧಿಕಾರಿಗಳು ಪರಿಶೀಲನೆ ಮಾಡ್ತಾರೆ ಆಮೇಲೆ ಅದಕ್ಕೆ ಬಿಲ್ ಪಾಸ್ ಮಾಡ್ತಾರೆ ಅಂತ ಇದೆಲ್ಲದಕ್ಕೂ ಆದ್ಮೇಲೆ ನನ್ನ ಹೆಸರನ್ನ ಏನಕ್ಕೆ ಸೇರಿಸ್ತಾ ಇದಾರೆ ಅಂತ ಗೊತ್ತಿಲ್ಲ ನನಗೆ ನಾನು ಈ ಕೋಮಲ್ ಅಂತ ಅಂತ ಇದ್ದಾರೆ ನಾನು ಅದು ಪ್ರತಿಯೊಂದು ಒಬ್ಬರ ಹತ್ರನು ಮಾತಾಡಿದೆ ಎಲ್ಲರೂ ಎನ್ಕ್ವೈರಿ ಮಾಡಿ ನಾನು ಅಂತ ಇದ್ರೆ ಅವ ಕರೀರಿ ಮಾತಾಡೋಣ ಸುಮ್ಮನೆ ಎನ್ಕ್ವೈರಿನೇ ಮಾಡ್ದಂಗೆ ನನ್ಗೆ ಏನು ಗೊತ್ತಿಲ್ಲದೆ ಅವನು ಬಂದು ಏನಕ್ಕೆ ಕೇಳ್ತಾ ಇದ್ದ ಅಂತ ಹೇಳ್ತೀನಿ ಸೊ ಅಂದ್ರೆ ಈ ಟೆಂಡರ್ಗೂ ನಿಮಗೂ ಸಂಬಂಧ ಇಲ್ಲ ಅಂತೀರಾ ಮೇಡಮ್ 100% ನನಗೂ ಅದಕ್ಕೂ ಸಂಬಂಧ ಇಲ್ಲ ಮೇಡಮ್ ನಮಗೆ ಕೊಡೋದು ಇಲ್ಲ ಮೇಡಮ್ ಅದು ಇಂಡಿವಿಜುವಲ್ ಗೆ ಕೊಡೋದೇ ಇಲ್ಲ ಅದು ಬಟ್ ನೀವು ಅಶೋಕ್ ಮತ್ತು ನಿಮ್ಮ ಬ್ರದರ್ ಜಗ್ಗೇಶ್ ಅವರ ಕಡೆಯಿಂದ ಪ್ರೆಷರ್ ಹಾಕಿಸಿ ಹಣ ಪಡ್ಕೊಂಡ್ರಿ ಅಂತ ಮೇಡಮ್ ಇವಾಗ ಸಾಹೇಬ್ರು ಅಣ್ಣ ಅವರು ಯಾರು ಇದಕ್ಕೆ ಸಂಬಂಧ ಬರೋದಲ್ಲ ಮೇಡಮ್ ಹೆಂಗ್ ಬರ್ತಾರೆ ಮೇಡಮ್ ಈಗ ನನಗೆ ಟೆಂಡರ್ ಕೊಟ್ಟಿಲ್ಲ ಅಂದ್ರೆ ನನ್ಗೇನಕ್ಕೆ ಹೇಳಿಸ್ಲಿ ಮೇಡಮ್ ಅದು ಮತ್ತೆ ಹಾಗಿದ್ರೆ ವಿನಾಕಾರಣ ನಿಮ್ಮ ಹೆಸರು ಹೇಗೆ ತೂರ್ ಬರುತ್ತೆ ಅದನ್ನೇ ನಾನು ಕೇಳ್ತಾ ಇರೋದು ನೀವು ನೋಡಿ ಅಲ್ಲಿ ನಮಗೆ ಟೆಂಡರ್ ಕೊಟ್ಟಿದ್ದಾರೆ ಅಂತ ನಮ್ಗೆ ನೀವೆಲ್ಲಾದ್ರೂ ಹೇಳಿದ್ರೆ ನಾವು ಹೇಳಿದ್ ನಾ ಕೇಳ್ಬಹುದು ನಾ ಯಾರು ಎನ್ಕ್ವೈರಿ ಮಾಡ್ತಾ ಇಲ್ಲ ಏನಿಲ್ಲ ಸುಮ್ನೆ ಏಕೆ ಒಬ್ಬ ಆಕ್ಟರ್ ಅಂತ ಅಂದ್ಬಿಟ್ಟು ನನ್ ಕೇಳಿದ್ರೆ ನನ್ಗೆ ಏನಂತ ಹೇಳಿ ನಾನು ಎಲ್ಲಾರ್ಗು ಹೇಳಿ ಸಾಕಾಗೋಗಿದೆ ಮೇಡಮ್ ಈಗ 1.75 ಕೋಟಿ ರೂಪಾಯಿ ಹಣ ಬಿಡುಗಡೆ ಆಗಿದೆ ಬಿಡುಗಡೆಗೆ ಸಂಬಂಧಪಟ್ಟ ಹಾಗೆ ದಾಖಲೆ ಕೂಡ ಇದೆ ಅಂತಾರಲ್ಲ ಮೇಡಮ್ ಅವ್ರು ಹೇಳ್ತಾ ಇರೋದನ್ನ ನಾನು ಕೇಳ್ದೆ ಮೇಡಮ್ ಅಲ್ಲಿ ಸ್ವೆಟರ್ಸ್ ಕೊಟ್ಟಿಲ್ಲ ಅಂತ ಹೇಳಿದ್ರು ಸ್ವೆಟರ್ಸ್ ಕೊಟ್ಟಿಲ್ಲದೆ ಯಾರಾದ್ರೂ ಬಿಡುಗಡೆ ಮಾಡ್ತಾರ ಹಣನ ಅದೇ ಅವರು ಮಾಡ್ತಿರೋದು ಸ್ವೆಟರೇ ಕೊಡದೆ ಹಣವನ್ನ ಪಡ್ಕೊಂಡಿದ್ದಾರೆ ಇವರು ಅಂತ ಮೇಡಮ್ ಅದನ್ನ ಅಲ್ಲಿ ಅಲ್ಲಿ ಅಕ್ನಾಲೆಜ್ಮೆಂಟ್ ಎಂಟರ್ ಅವರೇ ಎಜುಕೇಶನ್ ಆಫೀಸರ್ ಅನ್ನೋರೇನೆ ಅವರೇನೆ ಇವಾಗ ಟಿವಿ ಒಳಗೆಲ್ಲ ಮಾತಾಡಿದ್ರಂತಲ್ಲ ಮೇಡಮ್ ಅವ್ರು ನಾನು ಕೇಳಿದ್ದೆ ಎಲ್ಲಾ ಕಡೆ ಅಕ್ನಾಲೆಜ್ಮೆಂಟ್ ಇಲ್ಲದೆ ಇದ್ರೆ ಅವ್ರು ಯಾರನ್ನು ಬಿಲ್ಲೆ ಸ್ಯಾಂಕ್ಷನ್ ಆಗಲ್ಲ ಮೇಡಮ್ ಆಮೇಲೆ ಸುಮ್ ಸುಮ್ನೆ ಯಾರನ್ನು ಟೀಚರ್ಸ್ ಆಗ್ಲಿ ಅಕ್ನಾಲೆಜ್ಮೆಂಟ್ ಕೊಡಕ್ ಆಗಲ್ಲ ಮೇಡಮ್ ಹಾಗಿದ್ರೆ ಈ ಕ್ಲಾಶ್ ಯಾಕೆ ನಡೀತಾ ಇದೆ ಅಂತೀರಾ ಏನಿರಬಹುದು ನನಗೆ ಖಂಡಿತವಾಗ್ಲೂ ಗೊತ್ತಿಲ್ಲ ಮೇಡಮ್ ನೀವು ಅಲ್ಲೇ ಕೇಳ್ಬೇಕು ಇದ್ರೊಳಗೆ ಎನ್ಕ್ವೈರಿ ಅವ್ರಿಗೆ ಯಾರು ಸ್ಕೂಲ್ ಅಲ್ಲಿ ಸ್ವೆಟರ್ಸ್ ಬಂದಿಲ್ಲ ಸ್ಕೂಲ್ ಸ್ವೆಟರೇ ಕೊಟ್ಟಿಲ್ಲ ಅಂತ ಕೇಳ್ತಾರಲ್ಲ ಅದನ್ನ ಯಾರನ್ನಾರು ನೀವು ಕಳಿಸಿ ಕೇಳಿ ಅದು ಇಲ್ಲ ಕೊಟ್ಟಿಲ್ಲ ಅಂತ ಅಂದಾಗ ಮಾತಾಡ್ಬೇಕು ಮೇಡಮ್ ಇದು ಬಿಟ್ಟು ಬೆಳಗ್ಗೆಯಿಂದ ಬರೀ ಇದನ್ನೇ ಕೇಳ್ತಾ ಇದಾರೆ ನನಗೂ ಅರ್ಥ ಆಗ್ತಾ ಇಲ್ಲ ಹಾಗಾಗಿ ನಾನು ಮಾತಾಡೋದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ ಅಲ್ಲ ಯಾಕಂದ್ರೆ ಸ್ಕೂಲ್ ಏ ನಡೆದಿಲ್ಲ ಅಲ್ವಾ ಸೊ ಮಕ್ಕಳಿಗೆ ಸ್ವೆಟರ್ ಕೊಡೋ ವಿಷಯದಲ್ಲಿ ಸೊ ಹೀಗಿದ್ದಾಗ ಸ್ವೆಟರ್ ಹಂಚಿಕೆ ಟೆಂಡರ್ ಗೊತ್ತಾಗಲ್ಲ ಮೇಡಮ್ ನೀವು ಅಲ್ಲಿ ಕೇಳಬೇಕು ಮೇಡಮ್ ಅವ್ರು ಕೇಳಬೇಕು ಸ್ಕೂಲ್ ಬಿಬಿಎಂಪಿ ಸ್ಕೂಲ್ ನಡೆಯುತ್ತೆ ಇಲ್ಲ ಸ್ಕೂಲ್ ಇರುತ್ತೆ ಇರಲ್ಲ ನಾನು ಹೆಂಗ್ ಮೇಡಮ್ ಒಬ್ಬ ಇಂಡಿವಿಜುವಲ್ ಹೇಳಕ್ಕ ಸೊ ಅಂದ್ರೆ ಈಗ ಕೋಮಲ್ ಅನ್ನು ಬೇರೆ ಹೆಸರಲ್ಲಿ ಯಾರಾದ್ರೂ ಟೆಂಡರ್ ಪಡ್ಕೊಂಡಿದ್ದಾರಾ ಅದ್ರ ಬಗ್ಗೆ ಏನಾದ್ರು ನೀವು ಪರ್ಸನಲಿ ಇನ್ಫಾರ್ಮೇಷನ್ ತಿಳಿದಿದ್ರೆ ಎಕ್ಸ್ ವೈ ಝಡ್ ಯಾರ್ಗೂ ಟೆಂಡರ್ ಅಂತ ಕೊಡಕ್ ಬರಲ್ಲ ಮೇಡಮ್ ಅಲ್ಲಿ ಅಲ್ಲ ಈಗ ಕೋಮಲ್ ಅನ್ನು ಇನ್ಯಾರೋ ಆಗಿ ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಆಗಿದ್ಯಾ ಅಂತ ನಾನು ಕೇಳ್ತಿರೋದು ಕೋಮಲ್ ಅನ್ನು ಇನ್ಯಾರೋ ಟೆಂಡರ್ ಪಡ್ಕೊಂಡು ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಆಗಿ ಏನಾದ್ರೂ ನಿಮ್ ಹೆಸರು ಬಂದ್ಬಿಡ್ತಾ ಅಂತ ಮೇಡಮ್ ಅಲ್ಲ ಕೋಮಲ್ ಅಲ್ಲ ಎಕ್ಸ್ ವೈ ಝಡ್ ಯಾರ್ಗೂ ಟೆಂಡರ್ ಕೊಡಕ್ ಬರದೇ ಇಲ್ಲ ಮೇಡಮ್ ಅದು ಕೆಎಸ್ಡಿಸಿಗೆ ಕೊಡ್ಬೇಕದು ಇಂಡಿವಿಜುವಲ್ ಹೆಂಗ್ ಕೊಡ್ತಾರೆ ಮೇಡಮ್
ಅದೇ ಕೊಡಕ್ ಬರೋದಿಲ್ಲ ಸರಿ ಆದ್ರೆ ಪ್ರೆಷರ್ ಹಾಕ್ಸಿ ತಗೊಂಡ್ರು ಅನ್ನೋದೇ ಈಗ ಬರ್ತಾ ಇರೋ ವಿಚಾರ ಮೇಡಮ್ ಅದು ಇಂಡಿವಿಜುವಲ್ ಗವರ್ನಮೆಂಟ್ ಸಂಸ್ಥೆ ಮೇಲೆ ಪ್ರೆಷರ್ ಹೆಂಗ್ ಮೇಡಮ್ ಆಮೇಲೆ ಇದಕ್ಕೆ ನಾನು ನೀವು ಹೇಳ್ತಾ ಇರೋದಕ್ಕೆ ನನಗೆ ಸಂಬಂಧವೂ ಇಲ್ಲ ಮೇಡಮ್ ನೀವು ಅಲ್ಲಿ ದಯವಿಟ್ಟು ಅಲ್ಲಿ ಒಂದ್ಸಲ ಕೇಳ್ಕೊಳ್ಳಿ ಮೇಡಮ್ ಪ್ರೆಷರ್ ಏನ್ ಹಾಕ್ಸಿದಾರೆ ಅದು ರಾಜಕಾರಣಿ ಕಡೆಯಿಂದನೇ ಪ್ರೆಷರ್ ಹಾಕ್ಸಿರೋದ್ರಿಂದ ಹಣ ಬಿಡುಗಡೆ ಆಗಿದೆ ಕ್ವಿಕ್ ಆಗಿ ಅಂತ ಮೇಡಮ್ ನಾನು ಒಂದು ನಿಮಗೆ ಹೇಳ್ತಾ ಇರೋದು ಅರ್ಥನೇ ಆಗ್ತಾ ಇಲ್ಲ ನಿಮಗೆ ಅಲ್ಲ ನನಗೆ ಅರ್ಥ ಆಯ್ತು ಸರ್ ಇಲ್ಲ ಮೇಡಮ್ ಈಗ ಫಸ್ಟ್ ಅವರು ನಾನು ಇಲ್ಲ ಅಲ್ಲಿ ಕೇಳಿದಿಕ್ಕೆ ಸ್ವೆಟರ್ ಕೊಟ್ಟಿಲ್ಲ ದುಡ್ಡು ಇಸ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಹೌದು ಸ್ವೆಟರ್ ಕೊಡದೆ ದುಡ್ಡು ಹೆಂಗ್ ಕೊಡ್ತಾರೆ ಮೇಡಮ್ ಅಲ್ಲಿ ಯಾರಾದ್ರೂ ಎಲ್ಲರೂ ಆಫೀಸರ್ಸ್ ಜವಾಬ್ದಾರ ಆಗ್ತಾರಲ್ಲ ಮೇಡಮ್ ಅವ್ರು ಹೆಂಗ್ ಮಾಡಕ್ ಆಗುತ್ತಾ ಮೇಡಮ್ ಯಾರು ಒಂದು ತುಂಬಾ ಲೋಯೆಸ್ಟ್ ಜಾಬ್ ಅಲ್ಲಿ ಇರೋರು ಕೂಡ ಹಂಗೆ ಬಂದಿಲ್ಲ ಅಂದ್ ಬಂದಿಲ್ದೇ ಇರೋದನ್ನ ಬಂದಿದೆ ಅಂತ ಕೊಡಕ್ ಆಗುತ್ತಾ ಅಲ್ಲ ಅದೇ ಆಗಿರೋದು ಅಂತ ಹೇಳ್ತಿರೋದು ಸೊ ಕೊಟ್ಟಿದೀವಿ ಅಂತ ಹೇಳಿ ಹಣ ಪಡ್ಕೊಂಡಿರೋದು ಅಂತ ಮೇಡಮ್ ಅದನ್ನ ನಾನು ಕೇಳಿದ್ರೆ ಹೆಂಗ್ ಗೊತ್ತಾಗುತ್ತೆ ಮೇಡಮ್ ಅದು ಕೇಳಿದ್ರೆ ಗೊತ್ತಾಗ್ಬಿಡುತ್ತಲ್ಲ ಮೇಡಮ್ ಸ್ಕೂಲ್ಗಳಲ್ಲಿ ಹೋಗಿ ಸೊ ಹಾಗಿದ್ರೆ ಟೆಂಡರ್ ಇಲ್ಲ ಅಂತ ಸ್ಕೂಲಲ್ಲಿ ಕೇಳಿದ್ರೆ ಹೇಳ್ಬಿಡ್ತಾರಲ್ಲ ಮೇಡಮ್ ಸೊ ನೀವು ಟೆಂಡರ್ ತಗೊಂಡಿಲ್ಲ ನಾನು ಇಲ್ಲ ಮೇಡಮ್ ನಾನು ಖಂಡಿತ ತಗೊಂಡಿಲ್ಲ ಸ್ವೆಟರ್ ಹಂಚಿಕೆಯನ್ನು ಕೂಡ ಮಾಡಿಲ್ಲ ಇಲ್ಲ ಮೇಡಮ್ ನಾನು ನೀವು ಅದು ಮೇಡಮ್ ನನಗೆ ಕೇಳ್ತಾ ಇದ್ದೀರಿ ಮೇಡಮ್ ಅದನ್ನ ಸ್ಕೂಲಲ್ಲಿ ಕೇಳಬಹುದಲ್ಲ ಮೇಡಮ್ ಅಂತ ಹಣ ಬಿಡುಗಡೆ ಆಗಿದ್ಯಾ ಇಲ್ವಾ ಅನ್ನೋದ್ರ ಬಗ್ಗೆ ನಿಮ್ಮ ಕನ್ಫರ್ಮೇಷನ್ ಏನು ಸರ್ ನನಗೆ ಗೊತ್ತೇ ಇಲ್ಲಲ್ಲ ಮೇಡಮ್ ನನಗೆ ಸಂಬಂಧ ಇಲ್ಲದೇ ಇರೋದು ನಾನು ಮಾತಾಡೋದಕ್ಕೆ ಆಗಲ್ಲಲ್ಲ ಮೇಡಮ್ ಈಗ ನಿಮ್ಮ ಹೆಸರು ತಳ್ಕ ಹಾಕೊಳ್ತಲ್ಲ ಸರ್ ಅದಕ್ಕೋಸ್ಕರ ಆದ್ರೂ ನೀವು ಮಾತಾಡಲೇಬೇಕು ತಿಳ್ಕೊಳ್ಳಬೇಕು ಅರ್ಥ ಆಗ್ತಿಲ್ಲ ನನಗೆ ನೀವು ಅದಕ್ಕೇನೆ ಮೇಡಮ್ ನೀವು ಯಾದಾರು ಒಂದು ಸ್ವಲ್ಪ ಏಜೆನ್ಸಿಯಲ್ಲಿ ಅಲ್ಲಿ ಸ್ಕೂಲ್ ಅಲ್ಲಿ ಅವರು ಹೇಳಿರೋದು ಏನು ಅಂತದನ್ನ ನೀವು ಚೆಕ್ ಕ್ರಾಸ್ ಚೆಕ್ ಮಾಡ್ಕೊಂಡ್ರೆ ನಿಮಗೆ ಎಲ್ಲಾ ಆನ್ಸರ್ ಸಿಗುತ್ತೆ ಮೇಡಮ್ ಇಲ್ಲಿ ಕೇವಲ ಕೋಮಲ್ ಅವರೇ ನಿಮ್ಮ ಹೆಸರು ಮಾತ್ರ ಅಲ್ಲ ಜಗ್ಗೇಶ್ ಅವರ ಹೆಸರು ಕೂಡ ಬಂದಿದೆ ಆರ್ ಅಶೋಕ್ ಅವರ ಹೆಸರು ಕೂಡ ಬಂದಿದೆ ಅದನ್ನೇ ಮೇಡಮ್ ಎಲ್ಲರೂ ನನಗೆ ಸೇರ್ಸಿ ಹೇಳ್ತಾರೆ ಈಗ ತಾವು ಫೋನ್ ಅಲ್ಲಿ ಕೇಳ್ತಾ ಇದ್ದೀರಾ ನಾನು ಫೋನ್ ಅಲ್ಲಿ ಹೇಳ್ತಾ ಇದ್ದೀನಿ ನಾವು ಏನ್ ಬೇಕಾದ್ರೂ ಹೇಳ್ಬೋದಲ್ಲ ಮೇಡಮ್ ಅದೊಂದ್ಸಲ ಕುಲಂಕುಷವಾಗಿ ಕೇಳ್ಬಿಟ್ರೆ ಗೊತ್ತಾಗತ್ತಲ್ಲ ಮೇಡಮ್ ಅದು ಹಣ ಬಿಡುಗಡೆ ಆಗಿದೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಕಾಪೀಸ್ ಕೂಡ ಅವ್ರು ಕಳ್ಸಿದಾರೆ ಸರ್ ಅದಕ್ಕೆ ಈಗ ಅನ್ನಿಸ್ತಾ ಇರೋದು ಹೆಂಗಿದು ಸ್ವೆಟರ್ ಕೊಡದೆ ಮೇಡಮ್ ತಿರ್ಗಾ ನೀವು ಅದೇ ಕೇಳ್ತಾ ಇದ್ರು ಫಸ್ಟ್ ಅವ್ರು ಏನ್ ಹೇಳಿದ್ರು ಬಂದಿಲ್ಲ ದುಡ್ಡು ಇಸ್ಕೊಂಡು ಹೋಗಿದಾರೆ ಅಂತ ಅಲ್ಲ ಮೇಡಮ್ ಈಗ ಸ್ಕೂಲ್ಗೆ ಯಾರ್ಯಾರು ಒಬ್ರಿಗೆ ಫೋನ್ ಮಾಡಿ ಸ್ವೆಟರ್ ಹೋಗಿದ್ಯಾ ಇಲ್ವಾ ಅಂತ ಕೇಳಿ ಮೇಡಮ್ ಆಮೇಲೆ ನೆಕ್ಸ್ಟ್ ನೀವ್ ಏನೇನು ಕೇಳ್ತೀರಾ ಅದನ್ನೆಲ್ಲದಕ್ಕೂ ಉತ್ತರ ಅವ್ರು ಯಾರು ಕೊಡ್ತಾರೆ ಮೇಡಮ್ ಆಮೇಲೆ ನನಗ್ ಸಂಬಂಧ ಇಲ್ದಿರೋದು ನನಗೆ ಕೇಳಿದ್ರೆ ನನ್ಗೆ ಅರ್ಥ ಆಗ್ತಾ ಇಲ್ಲ ಏನು ಅಂತ ಹಾಗಿದ್ರೆ ಹಣ ಬಿಡುಗಡೆ ಆಗಿದೆ ಅನ್ನೋದಕ್ಕೆ ಸಂಬಂಧಪಟ್ಟ ಸಿಕ್ಕಂತ ಮಾಹಿತಿಗೆ ಏನ್ ಹೇಳ್ತೀರಿ ಸರ್ ಮೇಡಮ್ ಅದು ಅವ್ರು ಕೇಳ್ಬೇಕು ಮೇಡಮ್ ನನಗೆ ಕೇಳಿದ್ರೆ ಇಂಡಿವಿಜುವಲ್ ನನಗೇನ್ ಗೊತ್ತಾಗುತ್ತೆ ಮೇಡಮ್ ವೆಂಡರ್ ಕೇಳಬೇಕು ಅಥವಾ ತಗೊಂಡಿರೋರು ಸಪ್ಲೈ ಮಾಡಿರೋರು ಕೇಳ್ಬೇಕು ನಾನು ವೆಂಡರ್ ನನ್ಗೆಲ್ಲರೂ ನನ್ನ ಹೆಸರಿದ್ಯಾ ನನ್ನ ಬಿಲ್ ಕೊಟ್ಟಿದಾರ ಏನ್ ನನ್ ಸಂಬಂಧ ಇಲ್ಲಲ್ಲ ಮೇಡಮ್ ನಿಮ್ ಹೆಸರಿಂದನೇ ಪಡ್ಕೊಂಡಿರೋದು ಅನ್ನೋದೇ ಇಲ್ಲಿ ವಿಚಾರ ಆಗಿರೋದ್ರಿಂದ ಸಹಜವಾಗಿ ನಿಮ್ಮನ್ನ ಕೇಳಬೇಕಾಗಿದೆ ಅಷ್ಟೇ ಸರ್ ಬರೋದಿಲ್ಲ ಮೇಡಮ್ ತಮಗೆ ಗೊತ್ತಾಗ್ತಾ ಇದೆ ಇಲ್ವೋ ಹಂಗ ಇಂಡಿವಿಜುವಲ್ ಹೆಸರಿಗೆ ಯಾರಿಗೂ ಟೆಂಡರ್ ಕೊಡೋದಿಲ್ಲ ಮೇಡಮ್ ಅದೇ ಸರ್ ಬೇರೆ ಯಾರು ಆಗಿದ್ರೆ ಪಡ್ಕೊಳ್ಳಿಕ್ ಆಗ್ತಿರ್ಲಿಲ್ಲ ನೀವ್ ಇನ್ಫ್ಲೂಯೆನ್ಸ್ ಮಾಡಿ ಪಡ್ಕೊಂಡಿದ್ದೀರಿ ಅನ್ನೋ ಆರೋಪ ಮಾಡ್ತಿದ್ದಾರೆ ಸರ್ ಇದು ನಮ್ಮ ಪರ್ಸನಲ್ ಕ್ವೆಶ್ಚನ್ ಅಲ್ಲ ನಾನು ಹೇಳ್ತಾ ಇದ್ದಿರಲ್ಲ ಯಾಕೆ ತಾವು ದಯವಿಟ್ಟು ಕೇಳಬಾರದು ಮೇಡಮ್ ಅಲ್ಲೇ ಎಕ್ಸಾಕ್ಟ್ಲಿ ಸರ್ ನಾವು ನಿಮ್ಮನ್ನು ಕೇಳ್ತೀವಿ ಅವರನ್ನು ಕೇಳ್ತೀವಿ ಸುಮ್ಮನೆ ಯಾರೋ ಒಬ್ರು ಯಾರದೋ ಬಗ್ಗೆ ಆರೋಪ ಮಾಡ್ತಾರೆ ಅಂದ್ರೆ ಯಾರನ್ನು ತಪ್ಪಿತಸ್ಥರನ್ನ ಮಾಡಕಾಗಲ್ಲ ಸುಮ್ಮನೆ ಮೇಡಮ್ ಇಂಡಿವಿಜುವಲ್ ಹೆಸರಿಗೆ ಕೊಡಕ್ಕೆ ಬರೋದಿಲ್ಲ ಕೋಮಲ್ ಕೊಟ್ರು ಅಂತ ಅಂದ್ರೆ ಹೆಂಗ್ ಮೇಡಮ್ ಮಾಡುತ್ತೆ ಹೇಳಿ ಮೇಡಮ್ ನನ್ಗೆ ಅಲ್ಲ ಮೇಡಮ್ ಯಾರೇ ಅವರು ಚೀಫ್ ಮಿನಿಸ್ಟರ್ ಅಲ್ಲ ಅವ್ರು ಯಾರೇ ಆಗಿರ್ಲಿ ಇಂಡಿವಿಜುವಲ್ ಹೆಸರು ಕೊಡಕ್ ಬರೋದಿಲ್ಲ ಮೇಡಮ್ ಅದು ನನ್ನ ಹೆಸರು ಹೆಂಗ್ ಕೊಡ್ತಾರೆ ಮೇಡಮ್ ಹೇಳಿ ಮೇಡಮ್ ಸರಿ ಹಾಗಿದ್ರೆ ಈ ಅಪ್ಲೈ ಮಾಡೋ ಪ್ರೊಸೆಸ್ ಆದ್ರೂ ಮುಂದಾಗಿದ್ರ ನೀವು ಅಪ್ಲೈ ಮಾಡಿದ್ರ ಇಲ್ಲ ಮೇಡಮ್ ನಾನು ಮಾಡಿಲ್ಲ ಮೇಡಮ್ ಓಕೆ ಟೆಂಡರ್ ಗೆ ಅಪ್ಲೈ ಮಾಡಿಲ್ಲ ಹಾಗಿದ್ರೆ ನೀವು ಈ ಪರ್ಟಿಕ್ಯುಲರ್ ಇಶ್ಯೂನೇ ಅಲ್ಲ ಟೆಂಡರ್ ಅಪ್ಲೈನೇ ಆಗಿಲ್ಲ ಅಂತೀರಾ ಟೆಂಡರ್ ಕೊಡಲ್ಲ ಮೇಡಮ್ ಇದಕ್ಕೆಲ್ಲ ಇದೆಲ್ಲ ಒಂದು KHDC ಕರ್ನಾಟಕ ಹ್ಯಾಂಡ್ಲೂಮ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ತ್ರೂ ಆಗೋದು ಮೇಡಮ್ ಅದು ಹಾಕಿದ್ರೆ ಅವ್ರ ಮೂಲಕನೇ ಒಂದು ಕಂಪನಿ ಮೂಲಕನೇ ಒಂದು ಖಾಸಗಿ ಹೇಳಿದ ಮೇಲೆ ನಾನು ಖಾಸಗಿ ಆಗೇ ಖಾಸಗಿ ಆಗೇನೆ ನೀವು ಒಂದು ಕಂಪನಿ ಮೂಲಕನೇ ಟೆಂಡರ್ ಗೆ ಅಪ್ಲೈ ಮಾಡಿದ್ರ ಇಲ್ಲ ಮೇಡಮ್ ನಾನು ಮಾಡಿಲ್ಲ ಮೇಡಮ್ ಒಟ್ಟಲ್ಲಿ ನೀವು ಯಾವುದೇ ಟೆಂಡರ್ ಅಪ್ಲೈ ಮಾಡೇ ಇಲ್ಲ ಖಂಡಿತ ಇಲ್ಲ ಮೇಡಮ್ ಕೊಡೋದು ಇಲ್ಲ ಮೇಡಮ್ ಆಲ್ ರೈಟ್ ಸರ್ ನೋಡೋಣ ನೀವು ಇವಾಗ ಸುಮ್ಮನೆ ನಿಮ್ಮ ಹೆಸರು ತಂದಿದ್ದಾರೆ ಅಂತಂದಾಗ ಸಹಜವಾಗಿ ನಿಮಗೂ ಕೂಡ ನಿಮ್ಮ ವೈಯಕ್ತಿಕವಾಗಿಯೂ ಕೂಡ ತೇಜೋವಧೆ ಮಾಡ್ದಂತೆ ಸೊ ನಿಮ್ಮ ವಿರುದ್ಧ ಪ್ರೊಟೆಸ್ಟ್ ಕೂಡ ಆಗ್ತಾ ಇದೆ ಏನ್ ಕ್ರಮ ತಗೊಳ್ತೀರಾ ಹಾಗಿದೆ ಮೇಡಮ್ ನನ್ನ ವಿರುದ್ಧ ಪ್ರೊಟೆಸ್ಟ್ ಆಗ್ತಾ ಇಲ್ಲ ಮೇಡಮ್ ತಪ್ಪು ಅದು ಯಾರು ಹೇಳಿದ್ರು ಮೇಡಮ್ ನನ್ನ ವಿರುದ್ಧ ಪ್ರೊಟೆಸ್ಟ್ ಪಾಲಿಕೆ ಎದುರು ಪ್ರೊಟೆಸ್ಟ್ ಗಿಳಿದಿದ್ದಾರೆ ಸರ್ ಸ್ವೆಟರ್ ನ ಹಿಡ್ಕೊಂಡು ಕೋಮಲ್ ಅನ್ನೋ ಹೆಸರು ಜಗ್ಗೇಶ್ ಸಹೋದರ ಹಿಂಗೆ ಹೇಳ್ತಿದ್ದಾರೆ ಸರ್ ಅವರು ಒಂದ್ಸರಿ ಅವ್ರು ಏನ್ ಹೇಳ್ತಿದ್ದಾರೆ ಕೇಳಿಸ್ಕೋತೀರಾ ಸರ್ ಇಲ್ಲ ಮೇಡಮ್ ನೀವು ದಯವಿಟ್ಟು ಒಂದ್ ನಿಮಿಷ ನಾನು ಇಷ್ಟೊತ್ತು ಎಲ್ಲಾ ಟಿವಿಲೂ ಮಾತಾಡಿದೆ ನಾನು ಅದಕ್ಕೆ ಅವ್ರ ಹತ್ರನು ಮಾತಾಡಿದೆ ಸರ್ ನಿಮ್ಮ ಮೇಲೆ ಏನಿಲ್ಲ ಈ ತರ ಒಂದಿದೆ ಫನ್ನಿ ನಾನೇನ್ ಹೇಳಿದೆ
ನೀವು ಸ್ಕೂಲ್ ಸ್ವೆಟರ್ ಕೊಟ್ಟಿಲ್ಲ ಅಂತ ಹೇಳ್ತಾ ಇದೀರಲ್ವಾ? ಯಾವ್ದಾದ್ರು ಸ್ಕೂಲ್ ಅಲ್ಲಿ ಸ್ವೆಟರ್ ಕೊಟ್ಟಿಲ್ಲ ಅನ್ನೋದು ಒಂದೇ ಒಂದು ಕಡೆ ನೀವು ಹೇಳಿ, ಅದನ್ನ ಬಂದು ಹೇಳ್ತೀನಿ. ಅವ್ರಿಗೆ ನನಗ್ ಸಂಬಂಧ ಇಲ್ಲದೆ ಇರೋದು ಅವ್ರ ಸರ್. ಇಶ್ಯೂ ಏನ್ ಗೊತ್ತಾ ಸರ್, ಈ ಸ್ವೆಟರ್ ಕೊಟ್ಟಿದ್ದಾರೆ ಬಿಟ್ಟಿದ್ದಾರೆ ಮ್ಯಾಟರ್ ಅಲ್ಲ, ಬಟ್ ಟೆಂಡರ್ ತಗೊಂಡು 1.75 ಕೋಟಿ ಟೆಂಡರ್ ನ ಪಡ್ಕೊಂಡು ಹಣ ಬಿಡುಗಡೆ ಆಗಿದೆ, ಅದು ಕೋಮಲ್ ಅವ್ರು ಪಡ್ಕೊಂಡಿದ್ದಾರೆ ಅನ್ನೋದು. ಇಲ್ಲಿ ಸ್ವೆಟರ್ ಹೋಗಿದ್ಯಾ ಬಿಟ್ಟಿದ್ಯಾ ಬಿಟ್ಬಿಡಿ, ಡಾಕ್ಯುಮೆಂಟ್ಸ್ ಇದ್ರೆ ದಯವಿಟ್ಟು ಕೊಡಿ. ಓಕೆ, ನಮ್ಮ ಬಳಿ ಇರುವಂತಹ ಒಂದಷ್ಟು ಕಾಪಿ ಏನಿದೆ ಅದನ್ನ ನೀವು ಹೆಸರಿಗೆ ಡಾಕ್ಯುಮೆಂಟ್ ಇದ್ರೆ ದಯವಿಟ್ಟು ಕೊಡಿ ಮೇಡಮ್. ನಮ್ಮ ಬಳಿ ಅಲ್ಲ ಮೇಡಮ್, ನಾನು ಹೇಳ್ತಾ ಇರೋದು ನನ್ನ ಹೆಸರು ಕೋಮಲ್ ಕೊಟ್ಟಿದ್ದೀನಿ ಅಂತ ಇದೆಯಾ ಮೇಡಮ್ ಎಲ್ಲಾರು? ಸೊ ಅವ್ರು ಹೇಳ್ತಾ ಇರೋದು ಸರ್, ಪ್ರೊಟೆಸ್ಟ್ ಮಾಡ್ತಾ ಇರೋರು ನಿಮ್ಮ ಹೆಸರು ಹೇಳ್ತಿದ್ದಾರೆ ಸರ್. ಪಬ್ಲಿಕ್ ಅಲ್ಲಿ ಇದ್ದೀರಾ ಮೇಡಮ್, ನಿಮ್ಗೆ ಗೊತ್ತಿಲ್ವಾ ಮೇಡಮ್ ಎಲ್ಲ ಹೇಳದೆ ಅದನ್ನ? ಸರಿ ಸರ್, ಅದಕ್ಕೆ ಸರ್ ಈಗ ಒಬ್ರು ಆರೋಪ ಮಾಡಿದ ಮಾತ್ರಕ್ಕೆ ನಾವು ಕೇಳಕ್ ಸಾಧ್ಯ ಇಲ್ಲಿ, ನಾವೇ ಸುಖ ಸುಮ್ನೆ ಊಟ ಹಾಕಕ್ ಸಾಧ್ಯ ಇಲ್ಲ ಅಲ್ವಾ? ಈಗ ನಾನು ಏನ್ ಹೇಳ್ತಾ ಇದ್ದೀನಿ ಹೇಳಿ ಮೇಡಮ್, ಎನ್ಕ್ವೈರಿ ಮಾಡಿದ್ರೆ ಗೊತ್ತಾಗತ್ತಲ್ಲ ಮೇಡಮ್. ಈಗ ನಿಮ್ಮ ಹೆಸರು ಬಂದ ಮೇಲೆ ತಾನೇ ನೀವು ಕೂಡ ಕ್ಲಾರಿಫಿಕೇಶನ್ ಬಂದಿರೋದು, ಸುಮ್ ಸುಮ್ನೆ ಬರ್ತೀರಾ? ಹೇಳಿದಾಗ ನಾನು ತಪ್ಪಿಸ್ಕೊಂಡು ಹೋಗಕ್ಕಾಗಲ್ಲ, ನನಗೂ ಅದಕ್ಕೆ ಸಂಬಂಧ ಇಲ್ಲ ಅಂತ ನಾನು ಅದ್ ಹೇಳಲೇಬೇಕಲ್ವಾ? ಹೇಳಲಿಲ್ಲ ಅಂತಂದ್ರೆ ತಾನು ತಪ್ಪಾಗದು. ಈಗ ನಿಮ್ ವಿರುದ್ಧ ಆರೋಪ ಕೇಳಿ ಬಂದ ಬಳಿಕ ನಾವು ನಿಮ್ ಹತ್ರ ಬಂದಿರೋದು ರಿಯಾಕ್ಷನ್ ಪಡ್ಕೊಳ್ಳಿಕ್ಕೆ ಸರ್. ನಾವು ಸೃಷ್ಟಿ ಮಾಡಿದ್ದು ಅಲ್ಲ, ನಾವು ತಂದಿರೋದು ಅಲ್ಲ. ಅದಕ್ಕೆ ನಾನು ಕುಲಂಕುಶವಾಗಿ ಎಲ್ಲ ಎಕ್ಸ್ಪ್ಲೈನ್ ಮಾಡಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಅಲ್ಲಿ ಹೋಗಿ ಕೇಳಿದ್ರೆ ನಿಮ್ಗೆ ಪ್ರತಿಯೊಂದನು ಅರ್ಥ ಆಗುತ್ತೆ ಮೇಡಮ್, ಅಷ್ಟೇ ನಾನು ಹೇಳಕ್ ಬರ್ತಾಯಿದ್ದೆ. ಓಕೆ ಸರ್, ನೋಡೋಣ ಯಾರ್ದು ತಪ್ಪಿದೆ ಇದರಲ್ಲಿ, ಯಾರ್ ಟೆಂಡರ್ ಕರೆದು ನಿಮ್ಮ ಹೆಸರು ತಂದಿದ್ದಾರೆ ಅನ್ನೋದು ಗೊತ್ತಾಗುತ್ತೆ ಮುಂದಿನ ದಿನಗಳಲ್ಲಿ. ಥ್ಯಾಂಕ್ ಯು ಸರ್ ಪಬ್ಲಿಕ್ ಟಿವಿ ಜೊತೆಗೆ ಮಾತನಾಡೋದಕ್ಕೆ. ಇದು ನಟ ಕೋಮಲ್ ಅವರ ಸ್ಪಷ್ಟನೆ, ನಾನು ಟೆಂಡರ್ ಅನ್ನ ಪಡೆದೇ ಇಲ್ಲ, ಟೆಂಡರ್ಗೆ ಅಪ್ಲೈ ಸಹ ಮಾಡಿಲ್ಲ, ಯಾವುದೇ ರೀತಿಯ ಹಣವನ್ನ ನಾನು ಪಡ್ಕೊಂಡಿಲ್ಲ, ಯಾರ ಮೂಲಕವೂ ಕೂಡ ನಾನು ಒತ್ತಡವನ್ನ ಹೇರಿಲ್ಲ, ಇದು ಇಂಡಿವಿಜುವಲ್ ಆಗಿ ಪಡ್ಕೊಳ್ಳುವಂತಹ ಟೆಂಡರ್ಗಳ ಅಲ್ಲ, ಇದೆಲ್ಲದರ ಬಗ್ಗೆ ಕೂಡ ಒಂದ್ಸರಿ ಪರಿಶೀಲನೆ ಮಾಡಿ, ಸುಮ್ಮನೆ ಯಾರೋ ಬಂದು ಆರೋಪ ಮಾಡಿದ್ರು ಅಂದ ಮಾತ್ರಕ್ಕೆ ನಾನ್ ತಪ್ಪಿತಸ್ಥ ಅನ್ನೋದು ಸೂಕ್ತವಲ್ಲ. ಅದರ ವಿರುದ್ಧವಾಗಿ ಏನೇ ಡೀಟೇಲ್ಸ್ ಇದ್ರು ಕೂಡ ನನ್ನ ಹೆಸರಿಗೆ ಸಂಬಂಧಪಟ್ಟ ಹಾಗೆ ಇದ್ರೆ ಕೊಡಿ, ನಾನು ಅದನ್ನ ಒಪ್ಕೊಳ್ತೀನಿ ಅಂತ ಹೇಳ್ತಿದ್ದಾರೆ ಕೋಮಲ್.